ನಮಸ್ಕಾರ ಮುಖ್ಯಾಂಶಗಳು ಇಸ್ರೋದಿಂದ ಪಿಎಸ್ಎಲ್ವಿ ಸಿ-29 ರಾಕೆಟ್ ಯಶಸ್ವಿ ಉಡಾವಣೆ ಅಂತರಿಕ್ಷಕ್ಕೆ ಚಿಮ್ಮಿದ ಸಿಂಗಾಪುರದ 6 ಉಪಗ್ರಹ ಹೈಕೋರ್ಟ್ಗಳಲ್ಲಿ ವಾಣಿಜ್ಯ ಪೀಠ ಸ್ಥಾಪನೆ ಮಹತ್ವದ ಮಸೂದೆಗೆ ಲೋಕಸಭೆ ಅಂಗೀಕಾರ ಪಾಕಿಸ್ತಾನದ ಜೊತೆ ಯುದ್ಧ ಒಂದೇ ಆಯ್ಕೆಯಲ್ಲ ಭಯೋತ್ಪಾದನೆಯ ನೆರಳು ತೊಡೆದುಹಾಕಲು ಮಾತುಕತೆಯೇ ಏಕೈಕ ಮಾರ್ಗ ಸುಷ್ಮಾ ಸ್ವರಾಜ್ ಉಪಲೋಕಾಯುಕ್ತರಾಗಿ ನ್ಯಾಯಮೂರ್ತಿ ಎನ್ ಆನಂದ್ ಪದಗ್ರಹಣ ರಾಜ್ಯಪಾಲ ವಜೂಭಾಯಿ ವಾಲಾ ಅವರಿಂದ ಪ್ರಮಾಣವಚನ ವಾರ್ತೆಗಳ ವಿವರ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಸಿಂಗಾಪುರದ 6 ಉಪಗ್ರಹಗಳನ್ನು ಪಿಎಸ್ಎಲ್ವಿ ಸಿ-29 ರಾಕೆಟ್ ಮೂಲಕ ಇಂದು ಸಂಜೆ 6 ಗಂಟೆಗೆ ಉಡಾಯಿಸಲಾಯಿತು ಇಸ್ರೋ ಅಧ್ಯಕ್ಷ ಎಎಸ್ ಕಿರಣ್ ಕುಮಾರ್ ನೇತೃತ್ವದಲ್ಲಿ ವಿಜ್ಞಾನಿಗಳ ತಂಡ ಉಡಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿತ್ತು ಶ್ರೀಹರಿಕೋಟದಲ್ಲಿ ಇಂದು 50ನೇ ಉಪಗ್ರಹ ಉಡಾವಣೆಯಾಗಿದ್ದು ಇಸ್ರೋ ಮತ್ತೊಂದು ಮೈಲಿಗಲ್ಲು ಸ್ಥಾಪಿಸಿದೆ We go quiet 10, and let you 9, have a feel of the 8, launch. 4, 3, 2, 1. दोनों एक साथ Dense atmosphere of Earth with its thrusting power. Plus 55 सेकंड के बाद पृथक हो जाएगा और हम बहुत ही नजदीक इस पृथक कर ಇಸ್ರೋ ಅಧ್ಯಕ್ಷ ಎಎಸ್ ಕಿರಣ್ ಕುಮಾರ್ ಈ ಸಂದರ್ಭದಲ್ಲಿ ಉಡಾವಣೆಗೆ ಶ್ರಮಿಸಿದ ಎಲ್ಲ ವಿಜ್ಞಾನಿಗಳು ಹಾಗೂ ಇಸ್ರೋ ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸಿದರು ಸೆಲೆಬ್ರೇಟಿಂಗ್ ಇಟ್ಸ್ 50th ಇಯರ್ ಅಂಡ್ ವಿ ಆರ್ ಪುಟಿಂಗ್ 6 ಆಫ್ ದೇರ್ ಸ್ಯಾಟಲೈಟ್ಸ್ ಇನ್ ಟು ದ ಆರ್ಬಿಟ್ ಅಂಡ್ congratulate the entire ISRO team for the wonderful job they have done. Now I request Kunni Krishnan to say a few words on this occasion. ಯೋಜನೆಯ ನಿರ್ದೇಶಕ ಪಿ ಕುನ್ಹಿ ಕೃಷ್ಣನ್ ಪ್ರತಿಕೂಲ ಹವಾಮಾನದ ನಡುವೆಯೂ ಉಡಾವಣೆ ಯಶಸ್ವಿಯಾಗಿದೆ ಇದೊಂದು ಸವಾಲಿನ ಯೋಜನೆಯಾಗಿತ್ತು ಎಂದರು ಒಟ್ಟು 625 ಕೆಜಿ ತೂಕದ ಈ ಉಪಗ್ರಹಗಳು ಆಗ್ನೇಯ ಏಷ್ಯಾದಲ್ಲಿ ನಗರ ಯೋಜನೆ ಹಾಗೂ ವಿಕೋಪ ನಿರ್ವಹಣೆ ಮುಂತಾದ ಕ್ಷೇತ್ರಗಳಲ್ಲಿ ನೆರವಾಗಲಿವೆ ಭಾರತ ಈವರೆಗೆ ಒಟ್ಟು 51 ವಿದೇಶಿ ಉಪಗ್ರಹಗಳನ್ನು ಪಿಎಸ್ಎಲ್ವಿ ರಾಕೆಟ್ ಮೂಲಕ ಯಶಸ್ವಿಯಾಗಿ ಉಡಾವಣೆ ಮಾಡಿ ನಿಗದಿತ We have taken up in the month of November when the weather vagaries generally set upon here. I must compliment the whole teams from ISRO for taking care of this and have risen to the occasion in overcoming such bad weather conditions and finally meeting the launch campaign. I am sure ಪಿಎಸ್ಎಲ್ವಿ ಸಿ-29 ರಾಕೆಟ್ ಯಶಸ್ವಿ ಉಡಾವಣೆಗೆ ಪ್ರಧಾನಿ ನರೇಂದ್ರ ಮೋದಿ ಇಸ್ರೋ ವಿಜ್ಞಾನಿಗಳನ್ನು ಅಭಿನಂದಿಸಿದ್ದಾರೆ ಇದೊಂದು ಮಹತ್ವಪೂರ್ಣ ಕ್ಷಣವಾಗಿದ್ದು ಭಾರತ ಸಿಂಗಾಪುರ ಬಾಂಧವ್ಯದ 50ನೇ ವರ್ಷ ಆಚರಿಸುತ್ತಿರುವ ಸಂದರ್ಭದಲ್ಲಿ ಸಿಂಗಾಪುರ ಉಪಗ್ರಹಗಳನ್ನು ಇಸ್ರೋ ವಿಜ್ಞಾನಿಗಳು ಯಶಸ್ವಿಯಾಗಿ ಉಡಾವಣೆ ಮಾಡಿದ್ದಕ್ಕೆ ಅವರನ್ನು ಅಭಿನಂದಿಸುವುದಾಗಿ ತಿಳಿಸಿದ್ದಾರೆ ದೇಶದ 5 ಹೈಕೋರ್ಟ್ಗಳಲ್ಲಿ ವಾಣಿಜ್ಯ ಪೀಠಗಳನ್ನು ಸ್ಥಾಪಿಸುವ ಹೈಕೋರ್ಟ್ನ ವಾಣಿಜ್ಯ ನ್ಯಾಯಾಲಯಗಳು ವಾಣಿಜ್ಯ ವಿಭಾಗೀಯ ಮತ್ತು ವಾಣಿಜ್ಯ ಮೇಲ್ಮನವಿ ವಿಭಾಗ ಮಸೂದೆಗೆ ಲೋಕಸಭೆಯಲ್ಲಿಂದು ಅಂಗೀಕಾರ ದೊರೆತಿದೆ ವಾಣಿಜ್ಯ ಪ್ರಕರಣಗಳನ್ನು ಶೀಘ್ರಗತಿ ಹಾಗೂ ನಿಗದಿತ ಸಮಯದೊಳಗೆ ಇತ್ಯರ್ಥಪಡಿಸುವ ಗುರಿಯನ್ನು ಈ ಮಸೂದೆ ಹೊಂದಿದೆ ಎಂದು ಕೇಂದ್ರ ಕಾನೂನು ಸಚಿವ ಡಿವಿ ಸದಾನಂದ ಗೌಡ ಹೇಳಿದ್ದಾರೆ ಮಸೂದೆ ಕುರಿತ ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು ದೇಶದ ಆರ್ಥಿಕ ಅಭಿವೃದ್ಧಿಗೆ ಇನ್ನಷ್ಟು ವೇಗ ನೀಡುವುದು ನಮ್ಮ ನ್ಯಾಯ ವಿತರಣೆಯ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಾಸ ಮೂಡಿಸುವುದು ಹಾಗೂ ನಮ್ಮ ಕಾನೂನು ಸಂಸ್ಕೃತಿಯ ಬಗ್ಗೆ ಹೂಡಿಕೆದಾರರಿಗೆ ಭರವಸೆ ಮೂಡಿಸುವುದು ಈ ಮಸೂದೆಯ ಉದ್ದೇಶವಾಗಿದೆ ಎಂದರು ವಾಣಿಜ್ಯ ಪ್ರಕರಣಗಳು ವಿಳಂಬವಾಗುವುದಕ್ಕೆ ತಜ್ಞ ನ್ಯಾಯಾಧೀಶರ ಕೊರತೆಯ ಕಾರಣ ಈ ಸಮಸ್ಯೆಗೂ ಮಸೂದೆಯಲ್ಲಿ ಪರಿಹಾರ ಸೂಚಿಸಲಾಗಿದೆ ಮಸೂದೆ ಕೈಗಾರಿಕೋದ್ಯಮಿಗಳು ಹಾಗೂ ಶ್ರೀಮಂತರ ಪರವಾಗಿಲ್ಲ ಎಲ್ಲ ಜನರಿಗೂ ಇದರಿಂದ ಅನುಕೂಲವಾಗಲಿದೆ ಎಂದು ಸ್ಪಷ್ಟನೆ ನೀಡಿದರು ಪಾಕಿಸ್ತಾನದ ಜೊತೆ ಯುದ್ಧ ಒಂದೇ ಆಯ್ಕೆಯಲ್ಲ ಭಯೋತ್ಪಾದನೆಯ ನೆರಳು ತೊಡೆದುಹಾಕಲು ಮಾತುಕತೆಯೇ ಏಕೈಕ ಮಾರ್ಗ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವೆ ಸುಷ್ಮಾ ಸ್ವರಾಜ್ ಲೋಕಸಭೆಯಲ್ಲಿಂದು ಹೇಳಿದ್ದಾರೆ
ಪಾಕಿಸ್ತಾನ ದೊಂದಿಗೆ ನಾವು ಮಾತುಕತೆ ಮುಂದುವರಿಸುತ್ತೇವೆ ಆದರೆ ಮಾತುಕತೆ ಮತ್ತು ಭಯೋತ್ಪಾದನೆ ಒಟ್ಟಿಗೆ ಸಾಗುವುದು ಸಾಧ್ಯವಿಲ್ಲ ಎಂದು ಅವರು ತಿಳಿಸಿದರು ಕಳೆದ ಜುಲೈನಲ್ಲಿ ರಷ್ಯಾದ ಉಫಾದಲ್ಲಿ ಮತ್ತು ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಪಾಕ್ ಪ್ರಧಾನಿ ನವಾಜ್ ಶರೀಫ್ ಭಯೋತ್ಪಾದನೆ ನಿಗ್ರಹ ಕುರಿತ ಮಾತುಕತೆ ನಡೆಸಲು ನಿರ್ಧರಿಸಿದ್ದಾರೆ ಎಂದು ಅವರು ನೆನಪಿಸಿದರು मीटिंग में सारी बातें खत्म नहीं हो जाती इसलिए उसमें यह भी तय किया गया कि हम आतंकवाद पर बातचीत जारी रखेंगे मैं माननीय सांसद को यह विश्वास दिलाना चाहती हूं कि पीओके जो अधिकृत पाक अधिकृत कश्मीर है उसके आतंकवाद ಜಗತ್ತಿನಲ್ಲಿ ಮಾಲಿನ್ಯ ಸಮಸ್ಯೆ ತಗ್ಗಿಸುವ ನಿಟ್ಟಿನಲ್ಲಿ ಎಲ್ಲ ರಾಷ್ಟ್ರಗಳು ಪ್ರಮುಖ ಪಾತ್ರ ವಹಿಸುವ ಅಗತ್ಯ ಇದೆ ಎಂದು ಕೇಂದ್ರ ಪರಿಸರ ಸಚಿವ ಪ್ರಕಾಶ್ ಜಾವಡೇಕರ್ ದೆಹಲಿಯಲ್ಲಿಂದು ಹೇಳಿದ್ದಾರೆ ಪ್ಯಾರಿಸ್ ಒಪ್ಪಂದ ಕುರಿತು ಅವರು ಈ ನಿಟ್ಟಿನಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳಿಗೆ ಹೆಚ್ಚಿನ ಜವಾಬ್ದಾರಿ ಇದೆ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳು ಸಹಜವಾಗಿಯೇ ತಮ್ಮ ಪಾಲಿನ ಜವಾಬ್ದಾರಿ ನಿರ್ವಹಿಸಬೇಕಾಗುತ್ತದೆ ಎಂದರು ಮಾಲಿನ್ಯ ತಗ್ಗಿಸುವ ನಿಟ್ಟಿನಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳು ತಮ್ಮ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸಿವೆ ಎನ್ನುವುದಕ್ಕಿಂತ ಈ ದೇಶಗಳು ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ ಯಾವ ರೀತಿಯಲ್ಲಿ ನೆರವಾಗಿವೆ ಎನ್ನುವುದು ಮುಖ್ಯ ಎಂದು ಅವರು ತಿಳಿಸಿದರು लाभ मिला है ಹೇಯ ಕೃತ್ಯಗಳಲ್ಲಿ ಭಾಗಿಯಾದ 16 ರಿಂದ 18 ವರ್ಷದ ಮಕ್ಕಳನ್ನು ಪ್ರೌಢರೆಂದು ಪರಿಗಣಿಸುವ ಬಾಲಾಪರಾಧಿಗಳ ನ್ಯಾಯ ಮಸೂದೆ ಸಂಸತ್ತಿನಲ್ಲಿ ಅಂಗೀಕಾರ ಪಡೆಯದೆ ಬಾಕಿ ಉಳಿದಿದೆ ಕಳೆದ ಮೇ ತಿಂಗಳಿನಲ್ಲಿ ಲೋಕಸಭೆಯಲ್ಲಿ ಅಂಗೀಕಾರ ಪಡೆದಿದ್ದ ಈ ಮಸೂದೆ ರಾಜ್ಯಸಭೆಯಲ್ಲಿ ಪ್ರಸಕ್ತ ಅಧಿವೇಶನದಲ್ಲಿ ಮಂಡನೆಯಾಗಬೇಕಿತ್ತು ಆದರೆ ವಿಪಕ್ಷಗಳಿಂದ ಕಲಾಪಕ್ಕೆ ಅಡ್ಡಿ ಉಂಟಾದ ಹಿನ್ನೆಲೆಯಲ್ಲಿ ಈ ಮಸೂದೆ ಡೋಲಾಯಮಾನ ಸ್ಥಿತಿಯಲ್ಲಿದೆ ಕಳೆದ 10 ವರ್ಷಗಳಲ್ಲಿ ಬಾಲಾಪರಾಧಿಗಳು ಭಾಗಿಯಾಗಿರುವ ಪ್ರಕರಣಗಳ ಸಂಖ್ಯೆ ಶೇಕಡಾ 50ಕ್ಕಿಂತ ಹೆಚ್ಚು ಏರಿಕೆಯಾಗಿದೆ ಈ ಮಧ್ಯೆ ಲೋಕಸಭೆಯಲ್ಲಿಂದು ದೆಹಲಿ ಸಾಮಾಜಿಕ ಅತ್ಯಾಚಾರ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಬಾಲಾಪರಾಧಿ ಬಿಡುಗಡೆ ಕುರಿತ ಚರ್ಚೆ ಸಂದರ್ಭದಲ್ಲಿ ಬಾಲಾಪರಾಧಿಯನ್ನು ಪ್ರೌಢನೆಂದು ಪರಿಗಣಿಸಬೇಕು ರಕ್ಕಸ ಮನೋಸ್ಥಿತಿ ಇರುವ ಈತನಿಗೆ ಶಿಕ್ಷೆಯಾಗಬೇಕು ಎಂದು ಹೇಮಾ ಮಾಲಿನಿ ಒತ್ತಾಯಿಸಿದರು ಇನ್ನೋರ್ವ ಸದಸ್ಯೆ ಮೀನಾಕ್ಷಿ ಲೇಖಿ ಪ್ರೌಢರೆಂದು ಗುರುತಿಸುವ ವಯಸ್ಸನ್ನು 18 ರಿಂದ 16ಕ್ಕೆ ಇಳಿಸಿ ಬಾಲಾಪರಾಧ ನ್ಯಾಯ ಕಾಯ್ದೆಗೆ ತಿದ್ದುಪಡಿ ತರುವಂತೆ ಆಗ್ರಹಿಸಿದರು अमेंडमेंट वापस लाया जाना चाहिए और जो उम्र है उसको घटाकर 16 किया जाना चाहिए जो 16 से 18 की आयु वर्ग के युवा है वो लोग इस तरीके के कानून में इस तरीके के उल्लंघन में और अपराध में बहुत अधिक ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ 2 ದಿನಗಳ ಭೇಟಿಗಾಗಿ ಇದೇ 22ರಂದು ರಾಜ್ಯಕ್ಕೆ ಆಗಮಿಸಲಿದ್ದಾರೆ 22ರಂದು ಬೀದರ್ಗೆ ಆಗಮಿಸುವ ಪ್ರಣಬ್ ಮುಖರ್ಜಿ ಕಲಬುರಗಿಯಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದ 2ನೇ ಘಟಿಕೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅದೇ ದಿನ ಅಪರಾಹ್ನ ಅವರು ಬೆಂಗಳೂರಿಗೆ ಆಗಮಿಸಿ ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆ ನಿಮ್ಹಾನ್ಸ್ನ ನವೀಕೃತ ಪಾರಂಪರಿಕ ಕಟ್ಟಡವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ 23ರಂದು ಬೆಳಗ್ಗೆ ಬಿಷಪ್ ಕಾಟನ್ ಬಾಲಕರ ಶಾಲೆಯ 150ನೇ ವಾರ್ಷಿಕೋತ್ಸವದಲ್ಲಿ ಅವರು ಪಾಲ್ಗೊಳ್ಳುವರು ಬಳಿಕ ಕಿದ್ವಾಯಿ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಭಾಗವಹಿಸಿ ರಾಜ್ಯ ಕ್ಯಾನ್ಸರ್ ಸಂಸ್ಥೆಗೆ ಶಂಕುಸ್ಥಾಪನೆ ನೆರವೇರಿಸಲಿರುವ ರಾಷ್ಟ್ರಪತಿಗಳು ಮಧ್ಯಾಹ್ನ ಎಚ್ಎಎಲ್ ವಿಮಾನ ನಿಲ್ದಾಣದಿಂದ ಹೈದರಾಬಾದಿಗೆ ತೆರಳಲಿದ್ದಾರೆ ಎಂದು ಅಧಿಕೃತ ಮೂಲಗಳು ತಿಳಿಸಿವೆ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯ 1ನೇ ಲೋಕಾಯುಕ್ತರ ಉಪಲೋಕಾಯುಕ್ತರಾಗಿ ನೇಮಕಗೊಂಡಿರುವ ನ್ಯಾಯಮೂರ್ತಿ ಎನ್ ಆನಂದ್ ಅವರಿಗೆ ರಾಜಭವನದಲ್ಲಿಂದು ನಡೆದ ಸಮಾರಂಭದಲ್ಲಿ ರಾಜ್ಯಪಾಲ ವಜುಭಾಯಿ ವಾಲಾ ಅಧಿಕಾರ ಹಾಗೂ ಗೌಪ್ಯತಾ ಪ್ರಮಾಣ ವಚನ ಬೋಧಿಸಿದರು That I have been located in the nation of India, have a life service, and I have duly and faithfully, and with that of my ability, knowledge, they might perform the duty of my office, before they are their affect on me. Who's it, sir? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಚಿವ ಸಂಪುಟದ ಸದಸ್ಯರು ನ್ಯಾಯಾಧೀಶರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ರಾಜ್ಯ ಸರ್ಕಾರ ಹಾಗೂ ನಾಸ್ಕಾಂ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಸ್ಟಾರ್ಟ್ಅಪ್ ವೇರ್ಹೌಸ್ ಸಮಾವೇಶವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು ಬಳಿಕ
ರಾಜ್ಯದಲ್ಲಿ ನವೋದ್ಯಮ ಉತ್ತೇಜನಕ್ಕೆ ಸರ್ಕಾರ ಹೊಸ ನೀತಿಯನ್ನು ಈಗಾಗಲೇ ಜಾರಿಗೊಳಿಸಿದ್ದು 2020ರ ವೇಳೆಗೆ 20,000 ತಂತ್ರಜ್ಞಾನ ನವೋದ್ಯಮಕ್ಕೆ ಅವಕಾಶ ನೀಡುವ ಗುರಿ ಹೊಂದಿದ್ದು ಇದರಿಂದ 6 ಲಕ್ಷ ನೇರ ಹಾಗೂ ಸುಮಾರು 12 ಲಕ್ಷ ಪರೋಕ್ಷ ಉದ್ಯೋಗ ಸೃಷ್ಟಿಯಾಗಲಿದೆ ಎಂದರು. ದೇಶದಲ್ಲೇ ನವೋದ್ಯಮಗಳ ಆರಂಭಕ್ಕೆ ಬೆಂಗಳೂರು ಪ್ರಶಸ್ತ ತಾಣವಾಗಿ ಮುಂದುವರಿಯಲಿದೆ. ರಾಜ್ಯದ ಇತರ ನಗರಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನವೋದ್ಯಮ ಆರಂಭಕ್ಕೆ ಸೂಕ್ತ ತಾಣಗಳಾಗಿ ಸಜ್ಜುಗೊಳಿಸಲು ಸರ್ಕಾರ ಶ್ರಮಿಸಲಿದೆ ಎಂದರು. ಸ್ಟ್ರಾಂಗ್ ಪಾರ್ಟ್ನರ್ಶಿಪ್ ಬಿಟ್ವೀನ್ ಆರ್&ಡಿ ಅಂಡ್ ಇಂಡಸ್ಟ್ರಿ ಪ್ರೊವೈಡಿಂಗ್ ಅರ್ಲಿ ಸ್ಟೇಜ್ ಫಂಡಿಂಗ್ ಟು ಸ್ಟಾರ್ಟ್ಅಪ್ಸ್ ಬೈ ಸೆಟ್ಟಿಂಗ್ ಅಪ್ ಎ ಸ್ಟಾರ್ಟ್ಅಪ್ ಫಂಡ್. ದಿ ಸ್ಟಾರ್ಟ್ಅಪ್ ಪಾಲಿಸಿ ಕವರ್ಸ್ ಇನ್ಫಾರ್ಮೇಶನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ. ಬೆಂಗಳೂರು ಇಸ್ ದಿ ಅಡ್ವಾಂಟೇಜ್ ಆಫ್ ಮಿಲಿಯನ್ಸ್ ಆಫ್ ಸ್ಕಿಲ್ಡ್ ಪ್ರೊಫೆಷನಲ್ಸ್. Presence of 400 research and development centers, both in public and private sectors, and a number of private higher education institutions adopting global educational standards. Likewise, ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಕೆಜೆ ಜಾರ್ಜ್ ಬೆಂಗಳೂರಿನಲ್ಲಿ ಸ್ಟಾರ್ಟ್ಅಪ್ಗಳಿಗೆ ಮೂಲಸೌಕರ್ಯ ಒದಗಿಸಲು ರಾಜ್ಯ ಸರ್ಕಾರ ಒತ್ತು ನೀಡಿದ್ದು ರಸ್ತೆಗಳ ವಿಸ್ತರಣೆ, ಮೆಟ್ರೋ ಯೋಜನೆ ತ್ವರಿತ ಜಾರಿಗೆ ಸರ್ಕಾರ ಮುಂದಾಗಿದೆ ಎಂದರು. To start the road work. That's a big problem which we are facing. ಭಾರತೀಯ ಕೈಗಾರಿಕಾ ಒಕ್ಕೂಟ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಬೆಂಗಳೂರು ನಗರಕ್ಕೆ ಸುಸ್ಥಿರ ಮೂಲಸೌಕರ್ಯ ಕುರಿತ ಸಮಾವೇಶವನ್ನು ವಾರ್ತಾ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವ ಆರ್ ರೋಷನ್ ಬೇಗ್ ಉದ್ಘಾಟಿಸಿದರು. ನಂತರ ಅವರು ತಂತ್ರಜ್ಞಾನ ಉದ್ಯಮದಲ್ಲಿ ವಿಶ್ವದ ಗಮನ ಸೆಳೆಯುತ್ತಿರುವ ಬೆಂಗಳೂರು ನಗರದ ಮೂಲಸೌಕರ್ಯ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಒತ್ತು ನೀಡಿದೆ. ರಸ್ತೆಗಳ ಅಗಲೀಕರಣ ಮತ್ತು ಮೇಲ್ಸೇತುವೆಗಳ ಸಂಖ್ಯೆ ಹೆಚ್ಚಿಸಲು ನಿರ್ಧರಿಸಲಾಗಿದೆ ಎಂದರು. ನಗರದ ಬಳ್ಳಾರಿ ರಸ್ತೆ, ಜಯಮಹಲ್ ಮುಖ್ಯ ರಸ್ತೆ, ದಿಣ್ಣೂರು ಮತ್ತು ವರ್ತೂರು ಮುಖ್ಯ ರಸ್ತೆಗಳ ವಿಸ್ತರಣೆ ಆದ್ಯತೆಯ ಮೇರೆಗೆ ನಡೆಯಲಿದೆ ಎಂದರು. ₹500 crores. That is widening of the Bellary Road and Jamal Road, widening of the Noor Main Road, that is near Artinagar Sultan Project. ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಕುರಿತ ಕಾರ್ಯಾಗಾರವನ್ನು ರಾಜ್ಯ ತೋಟಗಾರಿಕೆ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೀವ್ ಚಾವ್ಲಾ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ನಂತರ ಅವರು ಕರ್ನಾಟಕ ತೋಟಗಾರಿಕಾ ಉತ್ಪನ್ನಗಳಲ್ಲಿ ಮುಂಚೂಣಿಯಲ್ಲಿದೆ, ರಾಜ್ಯದ ತೋಟಗಾರಿಕಾ ವಲಯ ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಖಾಸಗಿ ಮತ್ತು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ವಿವಿಧ ಯೋಜನೆಗಳನ್ನು ರೂಪಿಸಲು ಆದ್ಯತೆ ನೀಡುತ್ತಿದೆ. ಕೃಷಿ ಉತ್ಪನ್ನ ಮಾರುಕಟ್ಟೆಗಳ ಮೂಲಸೌಕರ್ಯ ಅಭಿವೃದ್ಧಿಗೆ ಸರ್ಕಾರ ವಿಶೇಷ ಗಮನ ನೀಡಿದೆ ಎಂದು ತಿಳಿಸಿದರು. ಇಡೀ ದೇಶದಲ್ಲಿನೇ ತೋಟಗಾರಿಕಾ ಇಲಾಖೆ ನಿರ್ದೇಶಕ ಬಸವರಾಜ್ ಬೊಮ್ಮನಹಳ್ಳಿ ಕರ್ನಾಟಕ ರಾಜ್ಯ ದೇಶದಲ್ಲೇ 3ನೇ ಅತಿ ದೊಡ್ಡ ತೋಟಗಾರಿಕಾ ಬೆಳೆ ಬೆಳೆಯುವ ರಾಜ್ಯವಾಗಿದೆ. ರಾಜ್ಯದಲ್ಲಿ ಒಟ್ಟು 160 ಲಕ್ಷ ಮೆಟ್ರಿಕ್ ಟನ್ ತೋಟಗಾರಿಕಾ ಬೆಳೆ ಬೆಳೆಯಲಾಗುತ್ತಿದೆ ಎಂದರು. ರೈತರ ಬೆಳೆಗಳಿಗೆ ಸೂಕ್ತ ಬೆಲೆ ದೊರಕಿಸಿಕೊಡಲು ಹಾಗೂ ಅವರನ್ನು ಸಂಘಟಿಸುವ ಉದ್ದೇಶದಿಂದ ಖಾಸಗಿ ಸಹಭಾಗಿತ್ವದಡಿ ಕಾರ್ಯಕ್ರಮವೊಂದನ್ನು ಜಾರಿಗೊಳಿಸಲು ಮುಖ್ಯಮಂತ್ರಿ ಅವರು ಅನುಮೋದನೆ ನೀಡಿದ್ದಾರೆ. ಇದರಿಂದ ಉತ್ಪಾದನೆ ಹೆಚ್ಚಳವಾಗುವುದರಿಂದ ರೈತರಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಕೃಷಿಗೆ ಸಂಬಂಧಿಸಿದಂತಹ ಕ್ಷೇತ್ರದಲ್ಲಿ ಸುಮಾರು 44% ಬೆಳೆಗಳನ್ನು ನಾವು ಬೆಳೆದು ರೈತರಿಗೆ ತುಂಬಾ ಅನುಕೂಲ. ಗೌರಿಬಿದನೂರು ತಾಲೂಕಿನ ವೈಚಕುರಹಳ್ಳಿ, ಚಿಕ್ಕದನವಳ್ಳಿ ಸೇರಿದಂತೆ 2 ಪಂಚಾಯಿತಿಗಳಿಗೆ ಸೇರಿದ 60 ಗ್ರಾಮಗಳಿಗೆ ಶೇಕಡ 100ರಷ್ಟು ಎಲ್ಪಿಜಿ ಸಂಪರ್ಕ ಕಲ್ಪಿಸಿರುವ ಭಾರತೀಯ ತೈಲ ನಿಗಮ ಐಒಸಿ ಈ ಹಳ್ಳಿಗಳನ್ನು ಹೊಗೆರಹಿತ ಗ್ರಾಮಗಳೆಂದು ಘೋಷಿಸಿದೆ. ಬೆಂಗಳೂರಿನಲ್ಲಿಂದು ಐಒಸಿ ಪ್ರಧಾನ ವ್ಯವಸ್ಥಾಪಕ ಎಸ್ ವರದಾಚಾರಿ ಸಾಂಪ್ರದಾಯಿಕ ಇಂಧನಗಳ ಬಳಕೆಯಿಂದಾಗಿ ಆಂತರಿಕ ವಾಯುಮಾಲಿನ್ಯದಿಂದ ಎದುರಾಗುತ್ತಿರುವ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಹೊಗೆರಹಿತ ಗ್ರಾಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಐಒಸಿ ಕಾರ್ಯಕಾರಿ ನಿರ್ದೇಶಕ ಇಂದ್ರಜಿತ್ ಬೋಸ್ ಪ್ರತಿ ವರ್ಷ ಕೌಟುಂಬಿಕ ವಾಯು ಮಾಲಿನ್ಯದಿಂದ ದೇಶದಲ್ಲಿ 40 ಲಕ್ಷ ಜನರು ಸಾವಿಗೀಡಾಗುತ್ತಿದ್ದಾರೆ.
ಈ ಅನಾಹುತ ತಪ್ಪಿಸುವ ಉದ್ದೇಶದಿಂದ ಐಒಸಿ ದೇಶದ ಪ್ರತಿ ಮನೆಗೂ ಎಲ್ಪಿಜಿ ಸಂಪರ್ಕ ಕಲ್ಪಿಸುವ ಉದ್ದೇಶ ಹೊಂದಿದೆ ಎಂದು ತಿಳಿಸಿದರು. So that much time is saved for the lady of the house or the person of the house who's cooking. Do it in 1.5 hours. ವಿಶ್ವಸಂಸ್ಥೆಯ ಮುಂದಿನ ಮಹಾಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಚುನಾವಣಾ ಪ್ರಕ್ರಿಯೆ ಆರಂಭವಾಗಿದೆ. ಕಳೆದ 70 ವರ್ಷಗಳಿಂದ ಈ ಅಂತಾರಾಷ್ಟ್ರೀಯ ಸಂಸ್ಥೆಯ ಉನ್ನತ ಸ್ಥಾನವನ್ನು ಈವರೆಗೆ ಪುರುಷರೇ ಅಲಂಕರಿಸಿರುವ ಹಿನ್ನೆಲೆಯಲ್ಲಿ ಮಹಿಳಾ ಅಭ್ಯರ್ಥಿಗಳ ಹೆಸರನ್ನು ಶಿಫಾರಸು ಮಾಡುವಂತೆ ಭದ್ರತಾ ಮಂಡಳಿ ಮತ್ತು ಸಾಮಾನ್ಯ ಸಭೆ ಸದಸ್ಯ ರಾಷ್ಟ್ರಗಳಿಗೆ ಕರೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಭದ್ರತಾ ಮಂಡಳಿಯ ಅಧ್ಯಕ್ಷೆ ಹಾಗೂ ವಿಶ್ವಸಂಸ್ಥೆಯಲ್ಲಿ ಅಮೆರಿಕದ ಪ್ರತಿನಿಧಿ ಸಮಂತಾ ಪವರ್ ಮತ್ತು ಸಾಮಾನ್ಯ ಸಭೆಯ ಅಧ್ಯಕ್ಷ ಮೊಗೆನ್ಸ್ ಲಿಕ್ಕಿ ಟ್ಯಾಫ್ಟ್ 193 ಸದಸ್ಯ ರಾಷ್ಟ್ರಗಳಿಗೆ ಪತ್ರ ಬರೆದಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇಸ್ರೋದಿಂದ ಪಿಎಸ್ಎಲ್ವಿ C-29 ರಾಕೆಟ್ ಯಶಸ್ವಿ ಉಡಾವಣೆ. ಅಂತರಿಕ್ಷಕ್ಕೆ ಚಿಮ್ಮಿದ ಸಿಂಗಾಪುರದ 6 ಉಪಗ್ರಹ. ಹೈಕೋರ್ಟ್ಗಳಲ್ಲಿ ವಾಣಿಜ್ಯ ಪೀಠ ಸ್ಥಾಪನೆ. ಮಹತ್ವದ ಮಸೂದೆಗೆ ಲೋಕಸಭೆ ಅಂಗೀಕಾರ. ಪಾಕಿಸ್ತಾನದ ಜತೆ ಯುದ್ಧ ಒಂದೇ ಆಯ್ಕೆಯಲ್ಲ. ಭಯೋತ್ಪಾದನೆಯ ನೆರಳು ತೊಡೆದುಹಾಕಲು ಮಾತುಕತೆಯೇ ಏಕೈಕ ಮಾರ್ಗ. ಸುಷ್ಮಾ ಸ್ವರಾಜ್ ಉಪಲೋಕಾಯುಕ್ತರಾಗಿ ನ್ಯಾಯಮೂರ್ತಿ ಎನ್ ಆನಂದ್ ಪದಗ್ರಹಣ. ರಾಜ್ಯಪಾಲ ವಜೂಭಾಯಿ ವಾಲಾ ಅವರಿಂದ ಪ್ರಮಾಣ ವಚನ. ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ವಾರ್ತಾ ಪ್ರಸಾರ ನಾಳೆ ಬೆಳಗ್ಗೆ 7:45 ಡಿಡಿ 1 ಹಾಗೂ ಚಂದನದಲ್ಲಿ. ನಮಸ್ಕಾರ.